ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನನ್ನ ಪ್ರೀತಿಯ ನಮಸ್ಕಾರಗಳು. ನಮ್ಮ ಚಾನಲ್ನ ಇದೇ ಮೊದಲು ನೋಡ್ತಿದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂಚೆಯಿಂದ ನೋಡ್ತಿದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ಸ್ವಾಮಿ ಸ್ವಾಮಿ ಎಂದು ಕರೆಯುತ್ತಿರುವೆ, ದೇವನೇ ಶಿವನೇ ಎಂದು ಮೊರೆ ಹೋಗುತ್ತಿರುವೆ. ಸಂಗಮನಾಥ, ಒಮ್ಮೆಯಾದರೂ ಓಗಡದೆ ಮೌನವನ್ನೇಕೆ ಧರಿಸಿರುವೆ? ನನ್ನವನಾದ ಕೂಡಲ ಸಂಗಮನಾಥ, ನೀನು ಹುಟ್ಟಿಸಿದ್ದಲ್ಲಿ ಹುಟ್ಟಿ, ನೀನು ಕೊಲ್ಲುವ ಸ್ಥಳದಲ್ಲಿ ಸಾಯದೆ, ಅಯ್ಯೋ ನನ್ನ ಅಧೀನದಲ್ಲಿ ಏನಿದೆ? ಎಲ್ಲ ಶಕ್ತಿ ಮುಕ್ತಿದಾತ ವಿಧಾತ ನೀನೆ. ಈ ನರಲೋಕದ ಕಾನನದಲ್ಲಿ ಸಾಮಾನ್ಯ ಗಿಳಿಯನ್ನಾಗಿಸಿ ಸಾಕಿ ಶಿವ ಶಿವ ಎಂದು ನುಡಿಯುವಂತೆ ಮಾಡಿ, ಕೂಡಲ ಸಂಗಮನಾಥ ಭಕ್ತಿಯೆಂಬ ಪಂಜರದಲ್ಲಿ ಹಾಕಿ ಕಾಪಾಡು. ತಂದೆ ಕೂಡಲ ಸಂಗಮೇಶ, ನಿನ್ನಲ್ಲಿ ಬೇಡುವುದೇನೆಂದರೆ ಅತ್ತಿತ್ತ ಚಂಚಲನಾಗಿ ತಿರುಗದಂತೆ ಏಳವನ್ನಾಗಿಸು. ಕಾಮುಕ ದೃಷ್ಟಿಯಿಂದ ಹುಟ್ಟದಂತೆ ಕುರುಡನ್ನಾಗಿಸು. ದುಶ್ಶಬ್ದ ಕಿವಿಗೆ ತಾಕದಂತೆ ಕಿವುಡನ್ನಾಗಿಸು. ನನ್ನ ಮನಸ್ಸು ಶರಣ ಜನರ ಪಾದ ಪೂಜಾ ಚಿಂತನೆಯ ಹೊರತು ಇನ್ನಾವುದರೆಡೆಗೂ ಅರಿಯದಂತೆ ಬಂಧಿಸಿಡು. ನನ್ನ ಕೇಡು ಒಳಿತೆಲ್ಲ ನಿಮ್ಮದು, ಲಾಭ ಹಾನಿಯು ನಿಮ್ಮದೇ. ಮಾನ ಅಪಮಾನವು ನಿಮಗೆ ಸಂಬಂಧಿಸಿದ್ದು. ಮಹಾಬಳ್ಳಿಯಾದ ಸಂಗಮನಾಥ, ನಾನೊಂದು ಚಿಕ್ಕ ಕಾಯಿ ಬಾರವೆ. ಲಿಂಗ ತಂದೆಯೇ, ಸುಳ್ಳು ವಿಷಯವಾಸನೆ ವಂಚನೆ ನನ್ನಲ್ಲಿ ನುಸುಳದಂತೆ ಮುನ್ನಡೆಸು. ಒಂದು ನಿಮಿಷವಾದರೂ ನಿಮ್ಮ ಶರಣರ ಸಹವಾಸ ಸ್ವರ್ಗದಲ್ಲಿರಿಸು. ಸಂಗಮನಾಥ, ಬೇರೆ ಏನನ್ನು ತೋರಿಸಿ ನನ್ನನ್ನು ಸನ್ಮಾರ್ಗದಿಂದ ವಿಮುಖನನ್ನಾಗಿಸಬೇಡ. ಜಗತ್ತಿನಲ್ಲಿ ನಾನು ಯಾರೋ ಎಲ್ಲಿಯವನೋ ಎಂದು ಜನ ಆ ಲಕ್ಷ್ಯ ಮಾಡಿ ಮುನಿಯುವಂತೆ ಮಾಡದೆ, ಇವನು ನಮ್ಮವ, ನಮ್ಮ ಮನುಷ್ಯ ಎಂದು ಎಲ್ಲರೂ ಅಪ್ಪಿಕೊಳ್ಳುವಂತೆ ಈ ನಿಮ್ಮ ಮಗನನ್ನು ಯೋಗ್ಯನನ್ನಾಗಿಸು. ಸಂಗಮನಾಥ, ಸಂಗಮದೇವ, ನೀನೇ ಹುಟ್ಟೆಂದು ಹೇಳಿ ಜಗತ್ತಿನಲ್ಲಿ ಹುಟ್ಟಿಸಿ ಅದ ಪಾತಕ್ಕಿಳಿಯಲು ನನ್ನನ್ನು ಕೈಬಿಟ್ಟರೆ ಜನ ನಿಮ್ಮನ್ನೇ ನೋಡಿ ನಗುವರು. ದಾರಿ ಬಿಟ್ಟಿರುವ ನನ್ನನ್ನು ಸರಿಯಾದ ಶಿವಪಥಕ್ಕೆ ಹಚ್ಚಿ ಕಾಪಾಡು. ಇಲ್ಲವಾದರೆ ನಿನ್ನ ಶರಣರೆದುರು ನಿನ್ನ ಬಗೆಯಲ್ಲಿ ಕಾಡುವೆನೆಂದು ದೂರು ಹೇಳಿ ಕೂಗುತ್ತಾ ಇರುವೆ. ಅಯ್ಯೋ ಶಿವನೇ, ನಿನಗೆಳ್ಳಿನಿತೋ ಕರುಣೆ, ಕೃಪಾಗುಣ ಇಲ್ಲವೆಂದು ಹೇಳಬೇಕಿದೆ. ನಾನು ಈ ಲೋಕದಲ್ಲಿ ದುಃಖ, ಪರಲೋಕಕ್ಕೆ ಬೇಡದವನನ್ನು ಯಾವ ಸಾಧನೆಗಾಗಿ ಹುಟ್ಟಿಸಿದೆ? ಸಂಗಮನಾಥ, ಪರರ ಹಿತಕ್ಕಾಗಿಯೇ ಬೆಳೆದು ಚಿಗುರೊಡೆದು ಹೂವಾಗಿ ಫಲವಾಗುವ ಗಿಡವಾಗಿಸಿದ್ದರೆ ಅದೆಷ್ಟೋ ಒಳಿತಾಗಿತ್ತು. ತೀಕ್ಷ್ಣವಾದ ಬಾಣದಿಂದ ನಿನ್ನನ್ನು ನೋಯಿಸಿದ ಅರ್ಜುನನಿಗೊಲಿದು ಪಶುಪತಾಸ್ತ್ರ ನೀಡಿದೆ. ಬಾಣದಿಂದ ಒಡೆದ ಕಾಮನಿಗೆ ಸುಟ್ಟು ಭಸ್ಮಹ ಮಾಡಿದೆ. ಸದಾ ಪ್ರಾಣಹಿಂಸೆ ಮಾಡಿ ಬದುಕುತ್ತಿದ್ದ ಬೇಡರ ಕಣ್ಣಪ್ಪನಿಗೆ ಕೈಲಾಸ ಪದ ಕೊಟ್ಟೆ. ಆದರೆ ನನ್ನನ್ನೇಕೆ ಕರೆಯಲೊಲ್ಲೆ? ಸಂಗಮನಾಥ, ಕೂಡಲ ಸಂಗಮನಾಥ, ನೀನು ಒಲಿದು ಬಿಟ್ಟರೆ ಒಣ ಕಟ್ಟಿಗೆಯು ಚಿಗಿದು ಬಿಡುವುದು. ಗೊಡ್ಡುದನವು ಹಾಲು ಕರೆಯಬಲ್ಲದು, ವಿಷ ಅಮೃತವಾಗಿ ಮಾರ್ಪಡುವುದು. ನಿನ್ನ ಕೃಪೆಯಾದ ಸರ್ವ ಸಂಪತ್ತು ಎದುರಿಗೆ ಬಂದು ಬೀಳುವುದು. ಅಂತಹ ಮಹಾನ್ ಶಕ್ತಿ ನಿನ್ನ ಕೃಪಾ ಬಲಕ್ಕಿದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮೈ ಚಾನಲ್.